ನನ್ನ ಲಂಚಕ್ಕೆ ಕೈ ಹೊಡಿಸಿದಲ್ಲ, ನೀ ಅಂತ ಬಂಡ ಸುಳ್ಳೆ ಮಗ ಇರಬೇಕು. ಇನ್ಸ್ಪೆಕ್ಟರ್, ಎಂತ ಅವಮಾನದ ಮತ್ತೆ ಛೇ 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 ಛೇ. ಗೌಡ, ಈ ಶಕ್ತಿ ಜೈಲಿಗೆ ಹೋದನೆಂದು ತಿಳಿದು ನೀನೇನಾದರೂ ನನ್ನ ಮನೆತನದ ಮೇಲೆ ದ್ರೋಹ ಬಗೆದಿದ್ದಾದರೆ, ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಿಗೆ ಕುಳಿತಿದ್ದರೆ ಸರಿ, ಬಿಡುಗಡೆಯಾಗಿ ಬಂದು ನಿನ್ನ ತಾಯಿಯ ಕಬ್ಬನ್ನು ಸೆಳೆದು ಹಾಕಿ ನಿನ್ನನ್ನು ಹಿಡಿದು ತಂದು ನಿನ್ನ ರುಂಡವನ್ನು ಬೇರೆ ಮಾಡಿ ನಮ್ಮೂರ ರಹಸ್ಯ ಬಾಗಲಿಗೆ ಕಟ್ಟದಿದ್ದರೆ ನಮ್ಮ ಅಣ್ಣನ ಗಂಡಗರ ಅಂತ ತಿಳಿಬಳಿ, ಮಿಂಡಗರ ಅಂತ ತಿಳಿ ಬರುತ್ತೇನೆ, ನೆನಪಿರಲಿ. ಧರ್ಮಕ್ಕೆ ತೊಡಿಸಿದ ಈ ಮಗನಿಗೆ ಮಾತ್ರ ಜೀವಾವಧಿ ಶಿಕ್ಷೆ ಆಗುವಂತೆ ಮಾಡಬೇಕು. ಹಾಗಾದ್ರೆ ನನ್ನ ಅರ್ಧ ಆಸ್ತಿ ನಿನಗೆ ಕೊಡುತ್ತೇನೆ. ಓಕೆ ಓಕೆ, ನಾನು ಬರುತ್ತೇನೆ. ಶಕ್ತಿ, ಈಗಲಾದರೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿಯಾ ಈ ಗೌಡನೆಂತವನೆಂಬುದನ್ನು. ನಿನ್ನ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬರುವುದರೊಳಗಾಗಿ ನನ್ನ ಸೇಡಿನ ಬಾಣ ಹೂಡಿ ಬಿಡುವೆ. ನಿನ್ನ ಹೆಂಡತಿ ಅತ್ತಿಗೆರ ಮೇಲೆ ಆ ಕಿಡಿಮದ್ದಿನಿಂದ ಅಗಲಿಸುವೆ ಗಂಡ ಹೆಂಡಂದಿರಿಬ್ಬರನ್ನು. ಆಮೇಲೆ ಅವರಿಬ್ಬರನ್ನು ಅಪ್ಪಿ ಮುದ್ದಿಟ್ಟು ನಿನ್ನ ಅತ್ತೆಯನ್ನು ಎತ್ತಿ ಹಾಕಿ ಸುತ್ತು 25 ಹಳ್ಳಿಗೆ ದೊಡ್ಡ ದನಿ ಎನಿಸಿಕೊಳ್ಳದಿದ್ದರೆ ನಾನು ಪೊಲೀಸ್ ಪಾಟೀಲ್ ರುದ್ರೇಗೌಡನೇ ಅಲ್ಲ. ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ಹೋಗ್ತೀನಿ. ನೀ ಯಾವ ಕೇಳವ್ವ ನನಗ, ನೀ ಯಾವ ಕೇಳವ್ವ, ನೀ ಏನ ಬಂಗಾರ ಕೊಡ್ಸಿ ಸಂಜಿಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡಕ ಬಂದರ ಬಳಿಯ ಅದೇ ತಿಮಿರ್ಗ ಹಚ್ಚಿದ ಚುಮನಿ ಕಳಿಯ ಬಂಗಾರ ಬಳ್ಳಿ ಯಾತಕ ಬೇಕ ಬಳ್ಳಿ ಶೃಂಗಾರ ಸಾಕ ಕೇಳಲೆ ಹುಚ್ಚ ಬಳ್ಳಿ ಬಾಹುಳ್ಳಿ. ಸಂಜೆಗೆ ಬರ್ತೀನಿ ತಿಳಿಯ ಹುಡುಗಿ ಬೇಡಕ ಬಂದರ ಬಳಿಯ ಅದೇ ತಿಮಿರ್ಗ ಹಚ್ಚಿದ ಚುಮನಿ ಕಳಿಯ ಬಂಗಾರ ಬಳ್ಳಿ ಯಾತಕ ಬೇಕ ಬಳ್ಳಿ ಶೃಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಹಸಿತಾನು ಒಂದೇ ಕುಂತಿದೆ. ನಿನ್ನ ಕನಸು ಬ್ಲಾಕ್ ಅಂಡ್ ವೈಟ್ ಎಂದು ಬಣ್ಣವಾಗಿದೆ. ನಿನ್ನ ಮೇಲ್ಗವನ ಬರೆಯುವವನ ಈಗ ತಾನೇ ಮೂಡಿದೆ. ಕನಸಲ್ಲಿ ಕಾಚಿಗೊಡ್ಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಾಚಿಗೊಡ್ಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಮೊದಲೆಲ್ಲ ಬರದೂರ, ನಾ ಬಾಳ ಹಚ್ಕೊಂಡಾಕಿ ಮೊದಲೆಲ್ಲ ಬರದೂರ. ಹಚ್ಕೊಂಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಮೊದಲೆಲ್ಲ ಬರದೂರ, ನಾ ಬಾಳ ಹಚ್ಕೊಂಡಾಕಿ ಮೊದಲೆಲ್ಲ ಬರದೂರ. ಹೊಕ್ಕಿದ್ರು ಯಪ್ಪ ಹೊಕ್ಕತಿ, ನಾ ಹೆಂಗ್ ಮಾಡ್ಲೋ ಯಪ್ಪ ಅಂತೀನಿ. ಯಾಕೆ ಏನ್ ಹೋಗೈತಿ? ಎಮ್ಮಿ ಹೊಕ್ಕತಿ ಅಂದೆ. ಎದ್ರ ಹೋಗೈತಿ? ಕೊಂಡಾಡ್ಬಾರ್ದಾಗ ಹೋಗೋಣಿನ ಮಂಜ ಹೋಳಿ ಹಿಂಗಡಿ ಹಂಗ ಹೊಕ್ಕೈತಿ ಅಂದ್ರ ಮತ್ತೆ ಯಾವಲ್ಲಾರ ಹೊಕ್ಕೈತಿ ಅಂತೇಳಿ ನಾನು ಎಷ್ಟು ಗಾಬ್ರಾಗಿದ್ದೆ. ಅಲ್ಲ ಏನಂದಿ? ಏನಿಲ್ಲ, ಹೂ ಮಾರು ಬಿಟ್ಟು ಈಗ ಎಮ್ಮಿ ಕಾಯಕತ್ತಿ ಅಂದ್ಯ. ಮತ್ತೇನು? ಹೌದು, ಮತ್ತ ನಮ್ಮಪ್ಪ ಬಡ್ಡಿ ಸಾಲ ಮಾಡಿ ಆ ಎಮ್ಮಿ ತಗೊಂಡಾನ. ಅದ್ರಾಗ ಬೇರೆ ನೀ ನೋಡಿದ್ರ ಎಮ್ಮಿ ಕಾಯ್ಬೇಕಂತ ನೀ ಬಂದಿ ಹಿಂಬಾಲೆ. ನಾನೇನ್ ಮಾಡ್ಲಿ ಹೇಳ?
ಅಲ್ಲ ಚೆನ್ನಿ ಹೂ ಮಾರು ಹುಡುಗಿ ಹೂವ ತರ್ತದಂತೆ ಭರವಸೆಲಿ ನಾ ಗಾಡಿ ಓಡಿಸ್ಕೊಂಬಂದ್ರ ಹೂವ ಕೊಡ್ದ್ಬಿಟ್ಟು ಲವ ಲವ ಹೊಯ್ಕೊಂತ ನಿಂತ್ಬಿಟ್ಟಿಲ್ಲ ನೀನು ಅದ್ಯಾಗ ಮತ್ತೇನ ಸಾವ್ಕಾರ್ ಮಂದಿ ಅಂದ್ರ ಹಂಗ ಪುಗ್ಸೆಟ್ ಅಂತ ತಿಳಿದೆ ಏನ ಪಾಪ ಅವ್ರಿಗೂ ಆ ಕಡೆ ಸಂಕಟ ಇರ್ತೈತಿ ನಮಗೂ ಈ ಕಡೆ ಸಂಕಟನ ಇರ್ತೈತಿ ಏನ್ ಮಾಡ್ಬೇಕು ಹೇಳ ಮತ್ತೆ ಚೆನ್ನಿ ನಿನ್ನ ಸಂಕಟ ನಾ ಪರಿಹಾರ ಮಾಡ್ತೀನಿ ಆದ್ರ ಅಂದ್ರ ಇದ್ಯಾವ ದೊಡ್ಡ ಮಾತು ಗ್ರಾಮ ಪಂಚಾಯತಿ ಮೆಂಬರ ನಮ್ ಕುಮಾರ ಅನ್ನದನ ಆ ಎಮಿ ಬಿಡ್ಸೊಂಬರ ಜವಾಬ್ದಾರಿ ನಂದು ಆದ್ರ ಮತ್ತೇನ್ ರೊಕ್ಕ ಬಾಳ ಖರ್ಚಾಗುತ್ತಂತ ಚೇ ನಿನ್ನ ಹುಚ್ಚಿ ನೀ ಇನ್ನೂ ದೂರ ಉಳಿದು ಬಿಟ್ಟಿ ನೋಡು ಅಂದ್ರ ನೀನು ಸರ್ದಾರ ನೀನು ನೋಡ್ ಚೇನಿ ನೀ ಎಷ್ಟೇ ಗಂಡಿ ಒಂದ್ ಹೆಣ್ಣು ಜೋಡಾದಾಗ ನಾವ್ ಸಂಸಾರ ನಡಿತೈತಿ ಈಗ ನೋಡು ಗಂಡಿ ಒಂದ್ ಹೆಣ್ಣು ಜೋಡ್ ಆದ್ಮೇಲೆನು ನೀ ನೇಮಿ ಕನ್ನಡದಾಗ ಸಂಪ್ ನಿದ್ದೆ ಹೊಡೆಯಾಗ್ತೈತಿ ಇಂತ ಚಳಿಗಾಲದಿಂದಾಗ ಹೌ ನನ್ನ ಜಗಬಂಡ ನನ್ನ ಬಂಡ ನೀನು ಒಪ್ಪಿದರೆ ನಿನ್ನ ಕೊರಳಿಗೆ ಹಾಕಿವೆ ಹೂವಿನ ಹಾರ ಹಂಗಾರೆ ಹಾಕದ ನಾ ನಿನ್ಗೆ ನೀನು ಒಲಿದು ಬಂದರೆ ನಾನೇಕೆ ನಿನ್ನ ಕೈ ಬಿಡಲಿ ಸತ್ಯಭಾಮ ಶುರುವಾಗಲಿ ಪ್ರೇಮ ಸಂಗಮ. ನಾಯಂಗ ಮರಿಯಲಿ ನಿನ್ನ ನಾಯಂಗ ಮರಿಯಲಿ ನಿನ್ನ ಕಾಡತೈತಿ ನಿನ್ನ ನೆನಪ ಮರತಿನಂದರ ಮರಿಯಲಿ ಅಂಗ ನಿನ್ನ ನೆನಪು ನೆರಳಿ ನಂಗ ಹೋ ಗೆಳತಿ ಮರತಿನಂದರ ಮರಿಯಲಿ ಅಂಗ ನಿನ್ನ ನೆನಪು ನೆರಳಿ ನಂಗ ಹಳಗಿಚ್ಚಲಿಲೆ ಕೂಡಿದಾಗ ಪ್ರೀತಿ ಮೂಡಿದಾಗ ಪ್ರೀತಿಯ ಬಡಲ
ನೀಡುವಂತ ಮಿಲನ ಮಹೋತ್ಸವದ ಹೊತ್ತು ಕೂಡಿ ಬಂದ ಪ್ರೀತಿಯ ಒಡಲ ಇಬ್ಬರು ಕೂಡಿ ಆಡಿದ ವರದಿ ನಂತರ ಮರಿಯಲಿಯಾಗ ನಿನ್ನಾಡೆದು ಪೂರ್ಣರಾಣಿ ರಂಗ ಗೆಳತಿ ವರದಿ ನಂತರ ಮರಿಯಲಿಯಾಗ ನಿನ್ನಾಡೆದು ಪೂರ್ಣರಾಣಿ ರಂಗ ಲಾ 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 ಎಮ್ಮೆ ಕಾಯ ಅಂದ್ರೆ ಈ ಕಮ್ಮಿ ಜೊತೆ ಕೂಡ್ ಕುಣ್ದಾಡಕತ್ತ ಏನ್ ಮಾಡ್ಕೊಳ್ಳಿ ನಿನ್ ಸಲುವಾಗಿ ನಿಂತೀನಿ ಇನ್ ನಿಂತು ಹೋಗೋದೊಂದು ಉದತ್ ನೋಡ ಯಪ್ಪ ನಾ ಹಾಡಿ ಕುಣ್ಯಾಕತ್ತಿದ್ದಿಲ್ಲ ಎಮ್ಮಿ ಅದ ಮತ್ತೆ ಬೇಕೆ ಮಾಡ್ಕೊಂಡು ಅಳಕತ್ತಿದ್ದೇನೆ ಎಮ್ಮಿ ಮೇಯ್ಸಾ ಕುಂತಿದ್ದೆ ಯಪ್ಪ ನಾನು ಯಾಕ ಏನಾತ್ ನಿನ್ನ ಎಮ್ಮಿಗೆ ಏನಾಗತ್ರಿ ನನ್ನ ಕಾಣ ನೋಡಿ ಬೆಣ್ಣ ಹತ್ತಿ ಹೊಳೆ ಹೊಟ್ಟಿಗೆ ಹೋಗ್ಬಿಟ್ಟತಿ ಲೇ ಅಪ್ಪ ಡಾಕ್ಟ್ರ ನಿನ್ ಕ್ವಾಣ ನನ್ನ ಎಮ್ಮಿ ಸಮಯಕ್ಕೆ ಯಾಕೆ ತರಕ್ ಹೋಗಿಲ್ಲ ಹುಡುಗ ನಾ ಯಾಕೆ ತರಕೋಳ್ರಿ ನನ್ನ ಕಾಣ ನೋಡಿ ನಿಮ್ ಎಮ್ಮಿನ ನಮೂನಿ ಸಂಗಟ ಕರ್ದು ಅಲ್ಲಿಗೆ ಹೋಗ್ಬಿಟ್ಟತಿ ಯಪ್ಪ ಯಪ್ಪ ಇವ ಅದನಲ್ಲ ಸುಳ್ಳು ಹೇಳಾಕತ್ತಾನ ಯಪ್ಪ ನನಗ ಹಾ ಹೌದು ಇವ ಅದನಲ್ಲ ನಾನು ಎಮ್ಮಿ ಮಸ ಕುಂತಿ ಇವ ಎಮ್ಮಿ ತಾಲೆ ಬಂದ್ ಹಂಗ್ ಮಾಡ ಹಿಂಗ್ ಮಾಡ ಅಂತ ಹೇಳಾಕ ಅಂತಿದ್ದ ಈ ಎಮ್ಮಿ ನೋಡಿದ್ರ ಕ್ವಾಣ ಹೆಂಗ್ ಸುಮ್ಮಿರತ್ರಿ ತಂದ್ಲಿ ಅಪ್ಪ ಡಾಕ್ಟ್ರ ನನಗ್ ಕಲಕ್ ತಿಳ್ಕಾಣ ಏ ನಿಮ್ಮವನ ಅವ್ನ ಕ್ವಾಣ ನೋಡಿದ ಕೂಡ್ಲೆ ನಿನ್ನ ಎಮ್ಮಿ ಮರಿ ಹಿಡ್ಕೊಂಡು ಹೋಗಕ್ ಬರುದಿಲ್ಲ ತಲಾಟೆ ಅವ್ರ ಬೇಕಾದಂಗ ಮರಿ ಹೊಡ್ಕೊಂಡ್ ಹೋದ್ರು ಇಂಥ ಚಳಿಗಾಲದಿಂದಾಗ ಅದನ್ನ ಹೆಂಗ್ ತಪ್ಪಸಕ್ ಬರ್ತ್ರಿ ಚೂ ಚೂ ಅನ್ನತ್ತ ಯಪ್ಪ ಡಾಕ್ಟರ್ ಸಾಹೇಬ ನೀರ್ ಯಾಕೆ ಮನುಷ್ಯರ್ ಚೂಸಂಗ ನನ್ನ ಎಮ್ಮಿ ಚೂಸಕ್ ಬರ್ಬೇಡಿ ಹುಡ್ಗ ನಿನ್ ಕೈ ಮುಗೋತೀನಿ ಮೊದಲ ನಿನ್ ಕ್ವಾಣಕ್ಕ ಮುಗದಾರ ಹಾಕಿ ನಿನ್ ಕ್ವಾಣ ಹತ್ತೊಳಗೆ ಇಟ್ಕೋ ಹಾ ಚೆನ್ನ ಬಾ ಹೋಗು ಬಾ ಇನ್ನೊಂದ್ ಸಂಗ ಆಡ್ರಿ ನಡಿಯ ಸರ. ನಿಮ್ಮ ಮಗನೇ. ರಿಂಗ ರಿಂಗ ಕಿವಿಯಾಡ ಜೊಬಿಗೆ ಎಲ್ಲರ ತಂದೆಯ ಹುಡುಗಿ ರಿಂಗ ರಿಂಗ ಕಿವಿಯಾಡ ಜೊಬಿಗೆ ಎಲ್ಲರ ತಂದೆಯ ಹುಡುಗಿ
ಮುದ್ದಲೆ ಮಗನ ಚೆನ್ನ ಏನ ಚೆನ್ನಿ ತಲೆ ತಿಕ್ಕಿ ಪುಡಿ ತಿಕ್ಕಿ ನಿನ್ನಂತ ಮಾಡ್ಕೊಂಬಿಟ್ಟಿಲ್ಲ ಹೆಂಗ್ ಮಾಡ್ಕೊತ ನಾನು ನೋಡ್ತೀನಿ. ಯಮುನಾ ಗಂಗಾ ಯಮುನಾ ಗಂಗಾ ಯಮುನಾ ಸ್ವಾಮಿ ಈಗ ಬಂದ್ರ ಸ್ವಾಮಿ ಮಾವ ಈಗ ಬಂದ್ರ ಬೆಂಕಿ ಹಚ್ಚಿರಿ ಸ್ವಾಮಿ ಮಾಮ ಎಂಬ ಶಬ್ದಕ್ಕೆ ಮನೆಯಲ್ಲಿ ಎಲ್ಲರೂ ಮಸಣವಾದರೆಂಬಂತೆ ಸದ್ದಿಲ್ಲದ ಕಾಮನಾಟವಾಡಲು ಸಿದ್ಧರಾಗಿರುವ ಬಂಡರಂಡಿಯರೇ, ಸ್ವಾಮಿ ಎಂತ ಮಾತುಗಳನ್ನ ಮಾತಾಡ್ತಾ ಇದ್ದೀರಾ ನೀವು? ಜಲಗಂಗೆ ಯಮುನೆರಂತೆ ಪವಿತ್ರ ಹೃದಯವನ್ನೇ ಹೊಂದಿರುವ ಈ ಹೆಣ್ಣುಗಳಿಗೆ ಅಲ್ಪವಾಗಿ ಮಾತಾಡಬೇಡಿ ಸ್ವಾಮಿ. ನಮ್ಮ ಪತಿವ್ರತೆಗೆ ಕೊಂದು ಕೊಡಬೇಡಿ, ನಿಮ್ಮ ಕಾಲು ಹಿಡಿದು ಬೇಡ್ಕೊತೀನಿ. ನನ್ನ ಪಾದ ಮುಟ್ಟದರು ಹೇಸಿ ಎಂದೆ. ಪವಿತ್ರ ಗಂಗೆ ಎಂದು ಕಣ್ಣೆದುರಿನಲ್ಲಿ ನೀವಿಬ್ಬರು ನಿಮ್ಮ ಮಿಂಡನೊಳಗೂಡಿ ಗಣ್ಣರಾದ ನನ್ನ ಕಣ್ಣಿಗೆ ಮಣ್ಣುಕ್ಕಿ ಸುಡುತ್ತಿರುವ ಬಣ್ಣ ಸುಳಿಯರೇ, ತಂದೆ ತಾಯಿಗಳಿಲ್ಲದ ತಪ್ಪಲಿ ಎಂದು ನಿನ್ನನ್ನು ನಂಬಿ ಮದುವೆಯಾದರೆ ನನಗೆ ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟಿ. ಹೇಳು, ಯಾರವರು ನಿಮ್ಮ ಪ್ರಿಯಕರರು? ಏನು ಅರಿಯದು ನಮಗೆ? ಯಾರು ಪ್ರಿಯಕರಂತ ಕೇಳಿದ್ರೆ ಏನಂತ ಕೇಳಬೇಕು ಮಾವ? ಗೊತ್ತಿಲ್ಲದ ವಿಷಯವನ್ನ ಗೊತ್ತಿಲ್ಲವೆಂದು ಗತ್ತಿನ ಆಟ ಹಚ್ಚಿ ನಿಪ್ಪತ್ತಿಗೆ ಮಾಡಿಬಿಟ್ಟಿರಿ ನಿಮ್ಮ ಮನೆಯ ವಂಶ ಜ್ಯೋತಿಯನ್ನು. ಈಗ ನನ್ನ ತಮ್ಮನ ಮನದಿಯಾಗಿ ಬಂದ ನಮ್ಮೆಲ್ಲರ ಕಣ್ಣಲ್ಲಿ ಮಣ್ಣಿರಿಸಿ ಗಣ್ಣ ಬಿಟ್ಟ ಕೈಯಾಳಿಯಂತೆ ಬಣ್ಣತನದ ಸುಳಿಯರ ಮುಸುಕಾಗಿ ಕಳೆದು ಬಿಟ್ಟಿರಿ ನನ್ನ ರೈತ ಮನೆತನದ ಮರ್ಯಾದೆಯನ್ನು. ಇಲ್ಲ ಮಾವ, ನಾವಂತ ಹೇಸುತನದ ವೇಷ ಹಾಕಿಕೊಂಡು ಗರ್ದಿತನಕ್ಕೆ ಗಾಸಿ ತಂದುಕೊಂಡಿಲ್ಲ ಮಾವ. ಈ ನಿಮ್ಮ ಸೊಸೆ ಎಂದರು ನಾನೊಬ್ಬ ಗಂಡಂದ್ರ ಹೆಂಡನಾಗಿ ತಾಯಿ ಸೀತಾ ಮಾತೆಯನ್ನ ಕೆಣಕಿದ ಆ ದುಷ್ಟ ರಾವಣನ ಸತಿ ಮಹಾಸತಿ ಮಂಡೋದರಿಯಂತೆ ನಮ್ಮ ಗರದಿತನವನ್ನ ಬೆಳಗಿಸಿದವರು ಮಾವ ಈ ಹೆಣ್ಣುಗಳು. ನಿಮ್ಮ ಮನಸ್ಸಲ್ಲಿರುವ ದುರಾಲೋಚನೆಯನ್ನ ತೆಗೆದು ಹಾಕಿ ಮಾವ. ನಾವು ಗಂಗೆಷ್ಟೇ ಪವಿತ್ರರು ಮಾವ, ಗಂಗೆಷ್ಟೇ ಪವಿತ್ರರು. ಯಮುನಾ, ಹತ್ತು ಮತ್ತೆ ಬಿತ್ತದರು ಬಣ್ಣದ ಮಾತನ್ನು ಪ್ರತ್ಯಕ್ಷ ಕಣ್ಣರು ಪ್ರತ್ಯಕ್ಷವಾಗಿ ನನಗೆ ಎದುರುತ್ತರ ಕೊಡ್ತಿರುವಿರಿ ಅಂದಾಗ ನೀ ಯಾವ ಜಾತಿ ಹೆಣ್ಣು? ಗಂಗಾ, ಕೊಡು ನಿನ್ನ ತಂಗಿ ನೀಡಿದ ಈ ಮಾತಿಗೆ ಉತ್ತರವನ್ನು. ರಾವಣನ ಹೆಂಡತಿ ಮಹಾಸತಿ ಮಂಡೋದರಿಯಂತೆ ನೀವೊಂದು ಗರತಿಯಂತೆ, ನಾವು ರಾವಣರಂತೆ. ಬೇಗ ಹೇಳು ಗಂಗಾ, ಯಾವುದು ಸತ್ಯ ಯಾವುದು ಸುಳ್ಳೆಂದು. ಸ್ವಾಮಿ, ಕಾಮಿನಿಯಾದವರ ಕಣ್ಣಿಗೆ ಇಡೀ ಜಗತ್ತೇ ಹಳದಿಯಾಗಿ ಕಾಣುವುದಂತೆ ಅದರಂತೆ ನಾವೀಗ ನಿಮ್ಮ ದೃಷ್ಟಿಯಲ್ಲಿ ದಾರಿ ತಪ್ಪಿದವರಂತೆ ಕಾಣಿಸ್ತಾ ಇದ್ದೀವಿ. ಹೇಮ್ರೆಡ್ಡಿ ಮಲ್ಲಮ್ಮನ ಸತ್ಯಕ್ಕೆ ಪರಬ್ರೆಡ್ಡಿ ಮೆಚ್ಚಿಕೊಂಡ, ಸೀತೆಯ ಸತ್ಯಕ್ಕೆ ರಾಮ ತಪ್ಪಿಕೊಂಡ, ಭಾನುಮತಿಯ ಪತಿವ್ರತೆಗೆ ದುರ್ಯೋಧನ ಅಪ್ಪಿಕೊಂಡ ಅಂದಾಗ ನಮ್ಮ ಪವಿತ್ರತೆಗೆ ಕೊಂದು ಕೊಡಬೇಡಿ ಸ್ವಾಮಿ, ಕೊಂದು ಕೊಡಬೇಡಿ. ಈ ದೇಹ ನಿಮಗಾಗಿ ಮೀಸಲಿಟ್ಟ ಎಣೆ ಸ್ವಾಮಿ, ಇದೆಂದಿಗೂ ಹಳಸಿ ನುಸಳೆ ಮಣ್ಣಿಗೆ ಸೇರುದು. ನಾವು ಜಗಜ್ಜನನಿ ಉದರದಲ್ಲಿ ಜನಿಸಿ ಬಂದ ನಿಜಗರ್ತಿ ಭಾರತೀಯರು ನಾವು. ಸುಳ್ಳು ಸುಳ್ಳು, ಪತಿಗೆ ಮೋಸ, ನಾನಿದನ್ನು ನಂಬಲಾರೆ.
ಪತಿಗೆ ಮೋಸ ಮಾಡಿದ ಪಾಪಿಗಳು ನೀವು. ಸ್ವಾಮಿ ನುಡಿಯಬೇಡ ಸ್ವಾಮಿ ಎಂಬ ಪವಿತ್ರ ಶಬ್ದವನ್ನು, ಯಾಕೆಂದರೆ ಅದು ನನ್ನ ಉರಿಯುವ ಹೊಟ್ಟಿಗೆ ತುಪ್ಪ ಹಾಕಿದಂತಾಗುತ್ತದೆ. ಗಂಗಾ, ಗಂಡನೇ ದೇವರೆಂದು ನಂಬಿದ ನೀನು ಇಂದು ದೆವ್ವಕ್ಕೆ ಹೋಲಿಸಿದೆಯಲ್ಲ. ಹೇಗೆ ತಾಳಲಿ ತಾಪವನ್ನು? ಒಂದು ಕಡೆ ನನ್ನ ತಮ್ಮನ ತಾಪ, ಇನ್ನೊಂದು ಕಡೆ ನಿಮ್ಮ ಚೆಲ್ಲಾಟದ ತಾಪ. ಈ ಪಾಪವು ತಗೊಳ್ಳುವ ಮುನ್ನ ಒಂದು ದೊಡ್ಡ ವಿಷ ಹಾಕಿ ಕೊಂದಿದ್ದರೆ ಸಂತೋಷವಾಗಿ ಸಾಯುತ್ತಿದ್ದೇನಲ್ಲ ಗಂಗಾ. ಇಂಥ ಮಾತುಗಳನ್ನ ಆಡ್ತಾ ಇದ್ರ ಮಾವ ನೀವು? ಇನ್ನು ಕರೆಯದಿರು ತಾಯಿ ಪಾಪಿಗೆ ಮಾಮ ಎಂದು. ಇದು ಕಷ್ಟದಿಂದ ಬೆಳೆದದ್ದೇ, ಇದು ಕಷ್ಟದಲ್ಲಿಯೇ ಹೋಗುವುದು. ರೈತನ ಬಾಳು ಕಣ್ಣೀರಿನ ಗೋಳಾಗುತ್ತಿದೆ ಎಂದರೆ ಅದನ್ನು ನಿಲ್ಲಿಸುವ ಶಕ್ತಿ ನಿಮ್ಮಲ್ಲಿದ್ದರೆ ನಾವು ಪತಿವ್ರತರೆಂದು ಸತ್ತದಿಂದ ಕೈ ಎತ್ತಿ ಹೇಳಿ ಆ ಹರಿಶ್ಚಂದ್ರನ ಸಾಕ್ಷಿಯಾಗಿ. ಸ್ವಾಮಿ, ನಿಮ್ಮ ಪಾದ ಸಾಕ್ಷಿಯಾಗಿ ನೀವುಂಡು ಕೈ ತೋದ ಈ ಮಣ್ಣಿನ ಮಡಿಕೆಗೆ ನಾವೆಂದು ಬಸಿ ಬರೆದಿಲ್ಲ. ಇದು ನಿಮ್ಮ ಪಾದದ ಗಂಗಾ. ಘರತಿನಾನೆಂದು ಗರಿಗೆದರಿ ಹೇಳಿ ಗೋರಿಗೆಳೆಯಬೇಡ ಈ ಪಾಪದ ಪಿಂಡವನ್ನು. ನಿನ್ನ ಮಾತಿನಂತೆ ಹೇಳಿ ಸೂಳೆಯರು ಕಟ್ಟಿದ್ದಾರೆ ಸೂಳೆ ಪಟ್ಟವನ್ನು. ನಿನ್ನಂತ ಗರತಿಯರು ಗಂಡನೇ ದೇವರೆಂದು ನಂಬಿ ಮಿನ್ನಲ ಕೈ ಹಿಡಿದು ತಿರುಗುತ್ತಿದ್ದಾರೆ. ನಿನ್ನಂತ ಗರತಿಯರು ನಿನ್ನನ್ನೇ ಮದುವೆಯಾಗುವನೆಂದು ಮಾತು ಕೊಟ್ಟು ಮೈ ಒಪ್ಪಿಸಿ ಮತ್ತೊಬ್ಬನ ಕೈ ಹಿಡಿದು ಸೂಳೆಯಾಗಿ ತಿರುಗುತ್ತಿದ್ದಾರೆ ಹಣದಾಸೆಗಾಗಿ. ಬೆನ್ನತ್ತಿ ಕೂತಿಗೆ ಕಟ್ಟಿಕೊಂಡ ತಾಳಿಯನ್ನು ಕಿತ್ತೊಗೆದು ಸೂಳೆಯರು ವೇಷ ಹಾಕಿ ತಿರುಗುತ್ತಿದ್ದಾರೆ ನಿನ್ನಂತ ಗರತಿಯರು. ಹೆಂಡತಿ ಮಾಡುತ್ತಿರುವ ಹೀನ ಕೃತ್ಯವನ್ನು ಗಂಡ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದರು. ಅವನ ಕಣ್ಣಿಗೆ ಮಣ್ಣುಗ್ಗಿ ನಾನು ಮಹಾಗರತಿ ಎಂದು ಬೊಗಳುತ್ತೀಯಲ್ಲ. ನೀನೆಂತ ಮಹಾಗರತಿ ಗಂಗಾ? ನೀ ನನ್ನ ಹೆಂಡತಿಯಲ್ಲ, ಮಿನ್ನಳ ಕೈ ಹಿಡಿದು ಗಂಡನನ್ನು ಕೊಲ್ಲುವ ಸೂಳಿಯೇ. ರೈತನ ಬಾಳು ಬರೀ ಕಣ್ಣೀರು. ನೋಡಿ, ನಿಮಗೆ ನಮ್ಮ ಶೀಲದ ಮೇಲೆ ಶಂಕೆ ಇದ್ದಿದ್ದೆ ನಿಜವಾದ್ರೆ ನಮ್ಮ ಕತ್ತೆಜಿಗೆ ಕೊಂದಾಕ್ಬೇಡಿ ಸ್ವಾಮಿ. ಹೀಗೇಕೆ ಸ್ವಾಮಿ ಸ್ವಾಮಿ ಎಂದು ಬಡಿದುಕೊಂಡು ಒಳುತ್ತಿರುವಿ? ನೀ ಈ ರೀತಿ ಹತ್ತು ಕರೆದರೆ ನಾ ಏನೆಂದು ಉತ್ತರಿಸಲಿ? ನಿನ್ನ ಸ್ವಾಮಿ ಬಹುದೂರ ಹೋಗಿಬಿಟ್ಟ. ಮಾವ, ಗಂಡಂದ್ರಿಗೆ ಬೇಡವಾದ ಈ ಹೆಣ್ಣು ಈ ಸಮಾಜಕ್ಕೂ ಬೇಡ ಮಾವ. ತಂದೆ ಸ್ಥಾನದಲ್ಲಿರುವ ನೀವೇ ನಮ್ಮನ್ನ ಕತ್ತ ಹೆಚ್ಚಿಗೆ ಬೇಡ ತಾಯರೇ, ಬೇಡ. ನೀವಿನ್ನು ಈ ಪಾಪಿಯ ಮುಖವನ್ನು ನೋಡಬೇಡಿರಿ. ನನ್ನ ಸ್ಥಳಕ್ಕೆ ನಾನು ಹೋಗಿ ಬಿಡುವೆ. ನನ್ನೀ ಬಾಳು ಕಣ್ಣೀರ ಗೋಳು, ನನ್ನೀ ಬಾಳು ಕಣ್ಣೀರ ಗೋಳು. ವಿಧಿ ನಿನ್ನ ಪ್ರಿಯಾದ ಬಲ್ಲವರು ಯಾರು ದೇವ. ನನ್ನೀ ಬಾಳು ಕಣ್ಣೀರ ಗೋಳು, ನನ್ನೀ ಬಾಳು ಕಣ್ಣೀರ. ಹಲೋ ಯವ್ವ ಎಂತ ನಶೀಬ್ ಅಂತೀನ ಅಲ್ರಿ ಯವ್ವ. ನಾ ಕಟ್ಕೊಂಡು ಗಂಡ ನನ್ ನೋಡಿದ್ರ ಅವನವನ ಬರೇ ನೀರು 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 ಅನ್ನೋದ ಬಾಳೆ ಆತ ನಂದ.
ಅಲ್ಲ ಈಗ ಅವ ಎಲ್ಲಿ ಹೋಗ್ಯಾನ ಎಲ್ಲಿಲ್ಲ ಅಂತೀನಿ. ಬರ್ಲಿ ತಡಿ ಇತ್ಲ ಕಡೆನ ಬರಾಕತ್ತಾನ ಬರ್ಲಿ. ನೀ ಹಾಕತಿ ಹೆಗಲಿಗೆ ಬ್ಯಾಗ ಎಷ್ಟರ ಮುರಿತಿಯ ಮೂಗ ಅರೇ ಬಗತ್ತಿ ಈ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟ ಮುಲ್ತಿಯ ಮೂಗ ಸಾಲಕ ಮಾಡತಿ ಸೋಗ ಹುಡುಗಿ ಅರೆ ಬಗೈತಿ ಪುಲ್ಲ ರಾತ್ರಿಕ ಮುಗುದಿಲ್ಲ ಇರುದಿಲ್ಲ ಅಂತ ನನಗೆಲ್ಲ ರಾತ್ರಿಕ ಮುಗುದಿಲ್ಲ ಬರಬುಲ್ಲ ಎಷ್ಟ ನಡೆದಿಲ್ಲ ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ ಬೇಡದವ ಮಗದೇನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ ಬೇಡದವ ಮಗದೇನ. ದೇವಾನು ದೇವತೆಗಳು ನಾಚಿಕೆ ಬರಬೇಕ ಚಿನ್ನ ನಿನಗ ಮೂರ್ನಾಕ ಮಂದಿನ ಮೆಟ್ಟನ ಮಾಡಕ ನಾಚಿಕೆ ಬರಬೇಕ ಚಿನ್ನ ನಿನಗ ನಾಚಿಕೆ ಬರಬೇಕ ಲಕ್ಕ ಬೇಕು ಲವ್ ಮಾಡಿದ ನೀ ಸಿಗ್ಲಕ ರೊಕ್ಕ ಬೇಕು ಕಿನ ಮದುವೆ ಆಗಲಾಕ ಲಕ್ಕ ಬೇಕು ಲವ್ ಮಾಡಿದ ನೀ ಸಿಗ್ಲಕ ರೊಕ್ಕ ಬೇಕು ಕಿನ ಮದುವೆ ಆಗಲಾಕ ಗಡ್ಡ ಇರಬೇಕು ಅಕಿನ ಮರಿಲಾಕ ಅಟ್ಟ ಧೈರ್ಯ ಇಲ್ಲೋ ಬೆಟ್ಟ ಕೊಡಲಾಗ ಲಕ್ಕ ಬೇಕಲು ಮಾಡಿದ ನೀ ಸಿಗಲಾಗ ರೊಕ್ಕ ಬೇಕಾಗಿನ ಮದುವೆ ಆಗಲಾಗ. ಮಾಸ್ತರ್ ಹೊಯ್ಕೊಳಕತ್ತ. ನೀರ್ ಸಾಕೊಂಡು ನಾರಿ ಸೂರ್ಯಪ್ಪ ಅನ್ನತ್ತೀನಿ ಹೆಂಗ ವಾರಿ ಮುಖ ಮಾಡಿ ಯಾರ ಬೇಕಾಗಿ ಯಾರು ಹುಡುಕಾಗತ್ತಿ ಕರೆ ಹೇಳು ಹುಡುಗನ ಹುಡುಗರ ಕೊಡ್ತೀನಿ. ಏ ಹರೇದ್ ಹುಡುಗರು ಏನಿನ ಹರೇದ್ ಹುಡುಗ ಅಲ್ಲ ಹುಡುಗ್ ಕೊಡಕದೇನ್ ಇದು ಮಾಡೇನ ಇಲ್ಲಿ ನೋಡ ಮುಂದ ಕುಂತಾರ ಮಾಮಗಳು ಮತ್ತ ಅವ್ರ ಕಣ್ಣಿಗೆ ಏನಾರ ಬಿತ್ತಂದ್ರ ಮುಗ್ದ ಹೋತ್. ಅವ ಅನ್ನಿಸ್ತಾರ ನೀನ್ ಬಿಡುದೇ ಅಲ್ಲ ಅವ್ರು ಅವ್ರ ಮತ್ತ ಅನಸ್ಲಾಗ ಬಿಡ್ತಾರನ್ನ ನೀವ್ ಹೇಳಕ್. ಪಂಪ್ ಹೊಡಿ ಸುದ್ದಿ ಮಂದಿ ಮುಂದ್ ಮಾತಾಡ್ದಂಗ ಜರ ನನ್ ಮುಂದ್ ಮಾತಾಡಕ್ ಹೋಗ್ಬೇಡ. ನಾ ಜರ ಪಂಪ್ ಹೊಡಿಯಾಕ ಶುರು ಮಾಡಿದ್ನಿ ಅಂದ್ರ ಮುಗದ ಹೋತು ನಿನ್ನ ಕೊಗಡ ತುಂಬಿ ಕಂಟದ ಮ್ಯಾಗ ನೀರ್ ಹರಿದ್ರು ಬಿಡು ಪಕ್ಕೆ ಅಲ್ಲ ನಾ. ಹೌದಾ ಹಂಗಂದ್ರ ನೀನು ನನ್ ಕೊಡಕ್ ಪಂಪ್ ಹೊಡಿತೇನ. ಒಲ್ಲೆ ಮರಳ ನಾ ಏನ್ರಿ ನಿನ್ನ ಕೊಡಕ್ ಪಂಪ್ ಹೊಡೆದ್ ನೀರ್ ತುಂಬಿಸೋ ಚಾನ್ ನೋಡಿದ್ನಂದ್ರ ಆ ಮೊದ್ಲ ಚಾನ್ ಬೆರಕಿದನ ನಾ ಈಗ ನಿನ್ ಕೊಡ್ ಈಗ ನಿನ್ ಕೊಡಕ್ ಪಂಪ್ ಹೊಡಿದು ಆ ಚಾನ್ ಏನ್ರ ನೋಡಿದ್ನಂದ್ರ ನಾವಿಬ್ಬರ ಕೆಡಿವಿ ಗುಮ್ಮಿ ನನ್ನ ಮಾಡಿ ಸೂಜಿ ನನಗ ಸುಸ್ತಾನ ಅವಾಗ ಏನ್ ಮಾಡ್ಲಿ. ಅಯ್ಯೋ ಅಲ್ಲ ಅವನ್ ಕಡೆ ಅಂತ ಅಷ್ಟ ಐತಂತ ಮಾಡಿದೇನ. ನೋಡು ನೀನ್ ನನ್ನ ಮನೆಗೆ ಬಂದ ನೀರು ಬಿಡು ಮೊದ್ಲ ನೋಡಿದ್ರ ಊರಾಗ ನೀರಿಲ್ಲ ಏನು ಇಲ್ಲ ಬರೇ ನೀನ್ ಹಿಂಗ್ ಮಾಡ್ಕೊಂತ ಹೋದ್ರ ಹೆಂಗ ಹೇಳ. ಅವನ ಹತ್ರ ಕೆಪಾಸಿಟಿ ಇಲ್ಲ ಅಂತ ತಿಳಿದೇನ. ಅಯ್ಯೋ ತಿಳಿಯೋದೇನೈತಿ ಹೇಳ. ಪಂಪ್ ಹೊಡಿಯೋದಂದ್ರೆ ಏನ್ ಸಾಧಾರಣ ಅಂತ ಮಾಡಿದೇನ. ನೀ ಸರಳದಿಂದ ನಾಳಿಗ್ ಬಂದ್ ನಮ್ಮ ಊರಿಗ್ ಬಂದ್ ನೀರಿಗ್ ಬಿಡ. ಹೊಡಿತೀನಿ ಮತ್ತೆ ಬಿಡ್ತೀನಿ ಇನ್ನು ಚಿನ್ನದಂತ ಕೊಡಕ ನೀನ್ ನೀರ್ನ ಸಾಕ್ ಮಾಡ್ತೀನಿ ಆದ್ರ ಚನ್ನ ಸೇಮ ಮರ್ತ ಬಿಡು ಚನ್ನ ಶುರು ಮಾಡ್ಲಿ ಅಪ್ಪ ಪಂಪ್. ಹಾ ನೀನು ಪಂಪ್ ಚಲೋ ಮಾಡಿ ನನ್ ನಳ ಹಂಗಾರ ಇದು ಮಾಡ್ತೀಯನ. ಚೆ ಅಂತ ಹೊಲಸ್ ಮಾಡ ತೆಗದ್ ಹಾಕ್ಬಿಡು. ನಾ ಒಮ್ಮೆ ನಂಬಿಕೆ ಹಿಡಿದ್ನಿ ಅಂದ್ರ ಮುಗದ ಹೋತ ನನ್ನ ಪ್ರಾಣನಾದ್ರೂ ಕೊಡ್ತೀನಿ. ನಿನ್ನ ಕೊಡ ತೊಡಗ್ ಮಾಡಿ ನಾ ಯಾಕೆ ತಪ್ಪಗಾರಾಗ್ಲಿ ನಿನ್ನ ಕೊಡ ನಿನ್ನ ಹತ್ರ ಇರ್ಲಿ ನೀ ಯಾವಾಗ ಕರಿತಿ ಅವಾಗ ಔಸ್ನೂರಿ ಬಂದ ಮಾಡ್ತೀನಿ ಮಾಡ್ತೀನಿ ಅನ್ನಕ್ ಹೋಗ್ಬೇಡ. ಹಾ ಹಂಗಂದ್ರ ನೀನ್ ನಂದು ಚಲೋ ಮಾಡ್ತಿ ಅಂದಂಗಾತ. ಹಂಗಾರ ನಾಳಿಗ್ ಬಾ ಹೌಸ್ನೂರಿಗ್ ಬಂದ್ ಬಿಡೋ ಅಂತ ಹೇಳ್ತೇನ ಮಗನ ನೀನ್. ಹಂಗಾರ ಬಾ ನೋಡೋಣ. ಇದ ಹೊರಪ್ನೆ ಹೋಗಿಯಲ್ಲ ಸೋಮರ ಸಂತ ಕಂಡಿಗೆ ಕೈಪಲ್ಬೇಕ ಹಿಡ್ಕೊಂಡು ಒಂಟಿ ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ. ನಿನ್ನ ಬ್ಯೂಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ. ಪಾಟಿ ಮೇಲೆ ಪಾಟಿ ನಮ್ಮ ಸಾಲಿ ಸೂಟಿ ಹದಿ ಹುಡುಗಿ ನೀನು ಬಾಳ ತುಂಟಿ. ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಜಮಾ ಗಜಮಾ ಹೊಡಗಿಚ್ಚಗಳೇ
ಪಾಟಿ ಮೇಲೆ ಪಾಟಿ ನಮ್ಮ ಸಾಲಿಸು ನೀ ಪಾಟಿ ಮೇಲೆ ಪಾಟಿ ನಮ್ಮ ಸಾಲಿಸು ಅದಿ ಹುಡುಗಿ ನೀನು ಬಾಳ ಹುಡುಗಿ ನನ್ನ ಕೈಯಾಗ ಸಿಕ್ಕರೆ ಗಿಂಡಿ ಕೊಡಲ್ಲ ಹುಡುಗಿ ನನ್ನ ಕೈಯಾಗ ಸಿಕ್ಕರೆ ಗಿಂಡಿ ಕೊಡಲ್ಲ ನಿನ್ನ ಹೊತ್ತು ಒಯ್ಯತೈನ ನಾ ಗಪ್ಪ ಚುಪ್ಪ ಹುಡುಗಿ ನನ್ನ ಕೈಯಾಗ ಸಿಕ್ಕರ ಗಿಂಡಿ ಕೊಡಲ್ಲ ಶಕ್ತಿ ಇನ್ನುಳಿಯಲಾರದು ನಿನ್ನ ಮನೆಯ ಕೀರ್ತಿ. ನನ್ನ ಪ್ರತಿಯೊಂದು ಕಾರ್ಯಕ್ಕೆ ಅಡ್ಡಾಗಿ ನಿಂತಿರುವ ನಾಗಕಾಳರೆಂಬ ಬಂಡೆಕಲ್ಲಿನ ಗೋಡೆ ನಿರ್ಮಿಸಿ ಒಂದೇ ಹೊಡೆತಕ್ಕೆ ಅಗಲಿಸಿದನು ಗಂಡ ಹೆಂಡಂದಿರಿಬ್ಬರು. ಆದರೆ ಈಗ ಅವರು ಎಲ್ಲಿದ್ದಾರೆಂಬುದು ಸುಳಿವೇ ಇಲ್ಲ ಈ ನಿನ್ನ ವೈರಿ ಗೌಡನಿಗೆ. ನೀನು ಜೈಲಿನಿಂದ ಬಿಡುಗಡೆಯಾಗಿ ಬರುವುದರೊಳಗಾಗಿ ನಿನ್ನಣ್ಣನ ಕತೆ ಮುಗಿಸಿ ರಂಬೆ ಊರ್ವಶಿಯರಂತಿರುವ ನಿನ್ನ ಹೆಂಡತಿ ಅತ್ತಿಗೆಯನ್ನು ಅಪ್ಪಿ ಮುದ್ದೆಟ್ಟು ನಿನ್ನ ಆಸ್ತಿಯನ್ನು ಎತ್ತಿ ಹಾಕಿ ಸುತ್ತು 25 ದೊಡ್ಡ ದನಿ ಎನಿಸಿಕೊಳ್ಳದಿದ್ದರೆ ಮೇರಾ ನಾಮ್ ರುದ್ರೇಗೌಡ. ಯಾವೂರಾನೆ ಬಿಜಾಪುರದಾನೆ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಮದ್ಯಪಾನ ಮುತ್ತು ಸಿಕ್ಕರೆ ಕಾಮ ಬಾಣ ನೆತ್ತಿಗೇರಿದ ಈ ದಿನ ನಿಶೆಯು ನೆತ್ತಿಗೇರಿದ ಈ ದಿನ ನಿಶೆಯು ದುನಿಯ ನಮ್ಮದೆ ಬಾ ಮಗ ದಿನವೋ ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ ಸಿಕ್ಕಾಗ ಅನುಭವಿಸಬೇಕು ಮಗ ಸತ್ತಾಗ ಆರಡಿಯ ಖಾಯಂ ಜಾಗ ಹೇ ಕನಸು ಕಾಣಲು ತಪ್ಪಲ್ಲ ಹೊಡೆಯೋ ನೀ ಗೋಲಿ ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ ಯಾರೇ ಬಂದರೂ ಅಂಜಿಕೆ ಇಲ್ಲ ನೀತಿ ಪಾಠದ ನಂಬಿಕೆ ಇಲ್ಲ ಪ್ರಳಯವಾಗಲಿ ಈ ಕ್ಷಣದಲ್ಲಿ ಪ್ರಳಯವಾಗಲಿ ಈ ಕ್ಷಣದಲ್ಲಿ ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ ಸಿಕ್ಕಾಗ ಅನುಭವಿಸಬೇಕು ಮಗ ಸತ್ತಾಗ ಆರಡಿಯ ಕಾಯಂ ಜಾಗ ನಾಳೆಯ ಭರವಸೆ ಬೇಡ ಈ ದಿನ ಸ್ವರ್ಗವು ನೋಡ ನಾಳೆಯ ಭರವಸೆ ಬೇಡ ಈ ದಿನ ಸ್ವರ್ಗವು ನೋಡ ಲೇ ಭಾಷ ಏನ್ಲೇ ಅದು ಕಣ್ಣಿಗೆ ಹಾಕಿ ನೋಡಿದ್ದು ನಾನ್ ನೋಡಾಕ್ ಬಂದಿಲ್ರಿ ಮಾಮ ಮಾಡಾಕ್ ಬಂದಿನಂದೆ ಎಲ್ಲಿ ಅದು ಮಾಡೋದು ಬೆಚ್ಚೇಳ ಇಲ್ಲ ಇಲ್ಲ ಅಂದ್ರೆ ನೀಗ್ಲೇ ಕೊಚ್ಚ ಹಾಕ್ನಿ ಸೀಟಿಗೆ ಹೇಳ್ಬಿಡು ಕಳನ ಮೊನ್ನೆ ಗೌಡ್ರು ಹೇಳ್ಕಸಿದ್ರ ಅವ್ರ ಮ್ಯಾಗ ಆರಾಮಿಲ್ಲ ತಂದ ಅದಕ್ಕೆ ಇವತ್ತ ಮಾಮ ಮಾಡಾಕ್ ಬಂದಿನಂದೆ ಅವರಿಂದ ಸೆಕ್ಸ್ ವಿಚಾರ ಸಿಗ್ತಾನ ಹುಚ್ಚುಮಣ ಡಾಕ್ಟ್ರ ಮನೆಗೆ ಹೋಗಿ ಸಿಗ್ತಾರೇನಪ್ಪ ಮನೆಗೆ ಹೋಗಿ ಸರಿಯಾಗಿ ಅವ್ರಿಗೆ ಮಾಡಿ ಬಂದ್ಬಿಡು ಗಲಾಟೆ ಇಲ್ಲಿ ಗಲಾಟೆ ಆಗತ್ತಂತ ಮನೆಗೆ ಹೋಗಂದ್ರಿ ಅಪ್ಪ ಏ ಡಾಕ್ಟ್ರ ಗೌಡ್ರ ಎಷ್ಟು ಹೇಳ್ತಾರ ಅಷ್ಟು ಮಾಡು ಅವಿವೇಕಿ ಏ ಡಾಕ್ಟ್ರ ಗೌಡ್ರ ಹೇಳು ಮತ್ತೆ ನಾನು ಹೇಳುತ್ತೀನಿ ಬೇಗನೆ ಹೋಗಿ ಅವರಿಗೆ ಸರಿಯಾದ ಇಂಜೆಕ್ಷನ್ ಮಾಡಿ ಬಂದ್ಬಿಡು ಏ ತಮ್ಮ ಕಾಳನ ಈ ಡಾಕ್ಟರ್ ಸೂಜಿ ಅಂದ್ರೆ ಬರೀ ಮಣ್ಣಾರ ಇರ್ತಾ ಅದ ಮಂಡ ಸೂಜಿಲೆ ಮಾಡಿದ್ರ ಅವ್ರಿಗೆ ಬಾಳ ತ್ರಾಸ ಆಗತ್ಲೆ ಹುಡುಗ ಅದಕ್ಕ ನಾನು ಹೋಗಿ ಹಿಡ್ಕೊಂಡ್ ಹೋಗ್ತೀನಿ ನಾನು ಏ ತಲಾಟಿ ಇಂಥ ಸಂದರ್ಭದಲ್ಲಿ ಗೊಡ್ಡ ಮಾತಾಡಿ ದಡ್ಡಿ ಶೇರ್ ಮಾಡ್ಲಿ ಬೊಕ್ಕ ನನ್ನ ಮಗನೇ ಡಾಕ್ಟರ್ ಒಬ್ನ ಹೋಗ್ಲಿ ಲೇ ಹೋಗ್ಲೇ ಭಾಷ್ಯ ಅವಳನ್ನು ಸರಿಯಾಗಿ ನೋಡಿ ಬಾ ಆಯ್ತ್ರಿ ಸರಿಯಾಗಿ ನೋಡಿ ಸರಿಯಾಗಿ ಮಾಡ್ತೀನಿ ಅಂದ್ರ ಇದ್ರ ವಿಚಾರ ತಿಳಿಲಿಲ್ಲ ಬೇಡ್ರಿ ಗೌಡ್ರ ತಿಳಿಸಿ ಹೇಳಬೇಕೆಂದೇ ನಿಮ್ಮೆಲ್ಲರನ್ನು ಕರೆಯಿಸಿದ್ದು ತಲಾಟಿ ನನ್ನ ಹತ್ತಿರ ಸಾಲ ಓದಿ ಜೀವಿಸಿ ಹಾಗೆ ಕೊಟ್ಟಿದ್ದೇನೆಂದು ಮಾತನಾಡಿದ ಆ ಸತ್ಯಜೀತನ ಮನೆಗೆ ಬೆಂಕಿ ಕಾಳ ಅಪ್ಪನೇ ಆಗಲಿದ್ದೀನಿ ಈ ಕ್ಷಣದಲ್ಲಿ ಸುಟ್ಟು ಹಾಕಿ ಬರುವೆ ಬೆಂಕಿ ಹಚ್ಚಿ ಆ ಬಿಡಾಡಿ ನಾಯಿಗಳನ್ನು ಸುಟ್ಟು ಅದರಲ್ಲಿ ಹಾಕಿ ಭಸ್ಮ ಮಾಡಿ ಬಂದ್ಬಿಡು ಅಂದಾಗ ತೀರುತ್ತದೆ ನನ್ನ ಸಾಲ ಮುಳುಗಿಸಿದ ಶೇಡು ಆ ಸತ್ಯ ಜೀತನ ಹೆಂಡತಿಯನ್ನು ಕೊಂದ ಮಾತ್ರಕ್ಕೆ ಮುಗಿಯಲಿಲ್ಲ ಗೌಡ್ರೆ ನಮ್ಮ ಸೇಡು ಸೇಡಿಗೆ ಸೇಡೆಂಬ ಮಿಡಿನಾಗರ ಎತ್ತಿ ಆಡಬೇಕಾದರೆ ಎಂದು ರಾತ್ರಿ ಹೊತ್ತು ತಂದು ಕಚ್ಚಿ ತಿನ್ನಬೇಕು ಆ ಸತ್ಯ ಜೀತನ ಹೆಂಡತಿಯನ್ನು ಅಂದಾಗ ಬುದ್ಧಿ ಕಲಿಸದಂತಾಗುತ್ತದೆ ಆ ಬಡಪಾಯಿ ನನ್ನ ಮಗನಿಗೆ ಹಿಡಿದರೆ ಕೈ ಬಿಡದೆ ಏರ್ಸಬೇಕು ಅವಳ ಮುಡಿಗೆ ಮಲ್ಲಿಗೆಯನ್ನು ಅದಕ್ಕ ಸಾಹೇಬ್ರ ಅನುಮತಿ ಒಂದು ಬೇಕಲ್ರಿ ಗೌಡ್ರ
ಅನುಮತಿ ಎಂಬ 4 ಅಕ್ಷರಗಳಿಗೆ ಎಂದು ಹೋಗಿಬಿಟ್ಟಿದ್ದೀನಿ ತಲಾಟಿ ಈ ಗೌಡ್ರ ಜೇಬಿನಲ್ಲಿ. ಅಂದಾಗ ಪ್ರತಿಯೊಂದು ಹಳ್ಳಿಗಳ ರೆಕ್ಕೆ ಕಿತ್ತು ತಿನ್ನಬೇಕಾಗಿದೆ ಈ ಪುಡಾರಿ ಗೌಡ. ಗೌಡ್ರೆ ಗೌಡನೆಂಬ ಓಂಕಾರದ ಬೀಡು ನಿಲ್ಲಿಸಬೇಕಾದರೆ ಮೊದಲಿಗೆ ಮುಗಿಯಲಿ ಯಮುನೆಯ ಶೀಲ. ಇನ್ಸ್ಪೆಕ್ಟರ್, ಮಲ್ಲ ನೆನೆಸಿಕೊಳ್ಳಬೇಕಾದ ಈ ನಮ್ಮ ಗೌಡರಿಗೆ ಆ ಯಮುನೆಯನ್ನು ಹೊತ್ತು ತಂದು ಇವರ ಆತ್ಮ ಶಾಂತಿ ಪಡಿಸಿದ್ದರೆ ನಾನು ಯಾಕೆ ನೆನೆಸ್ಕೊಳ್ಳಿ ಕೊಡ್ಲಿಕ್ಕಂತ ಆ ಹೆಣ್ಣನ್ನು ಬೇಕಾದ್ರೆ ಪಂಜರದ ಒಳಗೆ ಹಾಕಿ ಬಚ್ಚಿಟ್ಟಿದ್ದರು ಸರಿ. ಆ ಪಂಜರದ ಒಂದೊಂದು ಹೆಸರೇನು ಸಿಳ್ಳಿ ಹಾಕಿ ಆ ಸುಂದರ ಹೆಣ್ಣನ್ನು ಈ ನಮ್ಮ ಗೌಡರಿಗೆ ತಿಂಡಿ ಬಡಿಸದಿದ್ದರೆ ನನ್ನ ಹೆಸರು ಕೊಡ್ಲಿಕ್ಕೆ ಕಾಣಿ ಅಲ್ಲ. ಮುಗಿಯಂಗತ್ತಲ್ರಿ ಆ ರಂಡದ ಮಗನ ಕೆಲಸ. ಇದು ಮುಗಿಯುವುದರೊಳಗಾಗಿ ಇನ್ನೊಂದರಲ್ಲಿ ಹೊತ್ತಿ ಉರಿಯುತ್ತದೆ ತಲಾಟಿ ನನ್ನ ಮನಸ್ಸಿನ ದಾವಾಗ್ನಿ. ನಾಗಕಾಳರಿಂದ ಬೀದಿ ಪಾಲಾಗಿರುವ ಈ ಯಮುನೆ ಎಲ್ಲೇ ಇದ್ದರು ಮುತ್ತಿಗೆ ಹಾಕಿ ಹೊತ್ತು ಕುಡಿಸಬೇಕಾಗಿದೆ ನನ್ನ ಮಂಚಕ್ಕೆ. ಅಂದಾಗ ತೀರುತ್ತದೆ ನನ್ನ ಸಾಲ ಮುಳುಗಿಸಿದ ಸೇಡು. ವೆರಿ ಗುಡ್. ಅಂತೂ ಆಸೆ ಎಂಬ ವಿಮಾನ ಏರಿದಂತೆ ಕಾಣುತ್ತದೆ ಈ ಗೌಡ. ನನ್ನಿಂದ ಬೇಕಾದಷ್ಟು ಸಹಾಯ ಪಡೆದುಕೊಂಡು ಈ ಗೌಡನ ಸಕ್ಕು ಮುರಿಯಬೇಕಾದರೆ ನಾ ಬಯಸಿದ ಯಮುನೆ ಮೇಲೆ ಕಣ್ಣು ಹಾಕಿದ ಇವನು ಸೇಡು ತೀರಿಸಿಕೊಳ್ಳಬೇಕಾದರೆ ಇಂದು ರಾತ್ರಿ ಹೊತ್ತೊಯ್ಯಬೇಕು ಇವನ ಮನೆಯಲ್ಲಿದ್ದ ಹಣ ಆಭರಣವನ್ನು. ಅಂದಾಗ ಬುದ್ಧಿ ಬರುತ್ತದೆ ಈ ಸೊಕ್ಕೇರಿದ ಕೋಣಕ್ಕೆ. ಅದನ್ನೆಲ್ಲ ನಾ ದೋಚಿಕೊಂಡು ಇವನಿಗಿಂತ ಮುಂಚಿತವಾಗಿ ಮಂಚವನ್ನೇರಬೇಕು ಆ ಯಮುನೆಯನ್ನು ಕಂಡು. ಗೌಡ್ರೆ, ಇವತ್ತಿನ ಪಾರ್ಟಿ ಅಂತ ನಮ್ಮ ಸಾಹಸಕ್ಕೆ ಮೂಡಿ ಬಂತಲ್ಲ. ಅದಕ್ಕೆಲ್ಲ ನಿಮ್ಮ ಸ್ನೇಹವೇ ಕಾರಣ ನಾಗರಾಜ್. ಇದೇ ರೀತಿ ನಮ್ಮ ಸಾಹಸ ಮುಂದುವರೆದರೆ ಸರ್ಕಾರವನ್ನೇ ಕೈಗೆ ಎತ್ತಿಕೊಳ್ಳಬಹುದು ನಾಗರಾಜ್. ಆ ಸದಾವಕಾಶ ದೊರೆಯುವ ಕಾಲ ತೀರಾ ಸಮೀಪ ಬಂದಿದೆ ಎಂದು ತಿಳಿದುಕೊಳ್ಳಿ. ಅಂದರೇನು ನಾಗರಾಜ ನಿನ್ನ ಮಾತಿನ ಅರ್ಥ? ಈಗ ನಮ್ಮ ಕೈಯಲ್ಲಿ ಕೆಲಸ ಮಾಡುವ ದೊಡ್ಡ ರೌಡಿಗಳೇ ನಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಬೇಕಾದಷ್ಟು ಕೊಲೆಯಾದರೂ ದಕ್ಕಿಸಿಕೊಳ್ಳಲು ನಮ್ಮ ಹತ್ರ ಇನ್ಸ್ಪೆಕ್ಟರ್ ರವಿ ಅವರಿದ್ದಾರೆ. ಆದ ಕಾರಣ ನಮ್ಮ ಹಣೊಮ್ಮೆಯ ಬೋನಸ್ ಅಂತ ಆಳುಗಳಿಗೆ 1 ಲಕ್ಷ ರೂಪಾಯಿ ಹಣ ಹಂಚಿಬಿಡೋಣ. ಆ ಆಳುಗಳು ನಮ್ಮ ಕೈ ಕೀಲಿಗೆ ಸಿಕ್ಕಿ ಬಿದ್ದಾಗ ಆ ಆಳುಗಳಿಂದಲೇ ಸರ್ಕಾರವನ್ನೇ ನಡುಗಿಸಿ ಬಿಟ್ಟರಾಯ್ತು. ಏಕೆ ಶ್ರೀಮಂತರೇ? ಗುಡ್ ಐಡಿಯಾ. ಸ್ನೇಹಿತನೆಂದರೆ ಹೀಗಿರಬೇಕು. ನಡೆ, ಮನೆಗೆ ಹೋಗೋಣ. ಚೆಕ್ ಬರೆದು ಕೊಡುತ್ತೇನೆ. ಆಯ್ತು, ಬನ್ನಿ ಹೋಗೋಣ.
ಗುರು ಬೀರಲಿಂಗೇಶ್ವರ, ಎಂತ ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿಸಿದಿ ತಂದೆ ನನ್ನನ್ನು. ರೈತನೇ ರಾಷ್ಟ್ರದ ಸಂಪತ್ತೆಂದು ವರ ನೀಡಿ ಕಳಿಸಿದ ನೀನು ಇಂದು ಈ ರೈತನೇ ರಾಷ್ಟ್ರದ ಭಿಕ್ಷುಕನೆಂದು ಈ ಜಗಕ್ಕೆ ತೋರಿಸಿದೆಯಾ ನನ್ನನ್ನು? ಹೇಳು ತಂದೆ, ಹೇಳು, ಈ ರೈತನಿಂದ ಆದ ಅನ್ಯಾಯವೇನು? ತಮ್ಮ ನನ್ನಿಂದ ದೂರಾಗಿ ಜೈಲು ಸೇರಿದ ನಿಜವಾದ ರೈತ ನೀನೇ ಎಂದು ಎತ್ತಿಕೊಂಡ ಭೂಮಿ ತಾಯಿ ಕಟುಕ ಶ್ರೀಮಂತರ ವಶವಾದಳು. ಹೇಗೆ ಸಹಿಸಿಕೊಳ್ಳಲಿ ತಂದೆ ಈ ಸಂತಾಪದ ಬಾಧೆಯನ್ನು? ಈ ಸಂತಾಪದ ಕತ್ತಲೊಳಗೆ ಧುಮುಕಿ ತೆರೆ ಮುಟ್ಟಿ ಗಂಡನ ಹೆಸರು ಕಿತ್ತು ಮಿಂಡನ ವಶವಾದರೂ ನನ್ನ ಹೆಂಡತಿ ಸೊಸೆ ಎಂದಿರು. ಇದೆಲ್ಲ ಅವಮಾನದ ಅವಸ್ಥೆ ನನಗೆ ಕೊಡುವುದಕ್ಕಿಂತ ನನಗೆ ಯಮನ ದಾರಿ ತೋರಿಸಬಾರದೇನು? ಅಮ್ಮ ಭೂಮಿ ತಾಯಿ, ನಿನಗೂ ಕೂಡ ಬೇಡವಾದನೆಂದು ನಿನ್ನ ಮಗನೆಂದು ಹಸಿವಿಗಾಗಿ ಬಲಿ ಕೊಡುತ್ತೀಯ ತಾಯಿ. ಮಣ್ಣಿನಿಂದಲೇ ಚಿನ್ನವೆಂದು ನಿನ್ನ ಮಗನಿಂದು ಹಸಿವಿಗಾಗಿ ಬಲಿ ಕೊಡುತ್ತೀಯ. ಎಷ್ಟೆಂದು ತಾಳಲಿ ಹಸಿವನ್ನು? ನಾನೊಬ್ಬ ಅನಾಥನಾದನೆ, ನಾನೊಬ್ಬ ಹುಚ್ಚನಾದನೆ, ನಾನೊಬ್ಬ ಹುಚ್ಚ ಹುಚ್ಚ ಎಷ್ಟೊಂದು ತಾಳಲಿ ಹಸಿವನ್ನು? ಡ್ಯಾಡಿ, ನಾನು ನಿನಗಾಗಿ ರೊಟ್ಟಿ ತಂದಿದ್ದೇನೆ, ಊಟ ಮಾಡಿರಿ ಮೊದಲು. ಏನಪ್ಪ, ನನಗೆ ನೀನು ಊಟ ತಂದಿದ್ದೀಯಾ? ಎಂತಹ ಪಾಪಿಗೆ ಉಪಕಾರ ಮಾಡಲಿಕ್ಕೆ ಬಂದಿದ್ದೀಯಾ ಕಂದ? ಅಪ್ಪ ಎಂದು ಈ ಹುಚ್ಚನಿಗೆ ಕರೆಯಬೇಕಾದ್ರೆ ನೀನೆಂತ ಪುಣ್ಯವಂತನ ಮಗನಪ್ಪ. ನಿನಗಿಂತ ನನ್ನ ಹೊಟ್ಟೆ ಹೆಚ್ಚಿನದಲ್ಲ, ಇದನ್ನು ನೀನೇ ಊಟ ಮಾಡಿ ಬಿಡಪ್ಪ. ಇದು ನಿನಗಾಗಿ ತಂದ ಪ್ರಸಾದವಪ್ಪ. ನೀನೊಬ್ಬ ಈ ಜಗದ ದೊಡ್ಡ ರೈತನೆಂದು ನನ್ನ ತಂದೆಯವರು ಆಗಾಗ್ಗೆ ಹೇಳುತ್ತಾರೆ ಅಂತ. ರೈತನ ಬಾಳು ಕಣ್ಣೀರಿನ ಗೋಳಾಗಿದೆ ಎಂದರೆ ನನ್ನ ಈ ಉಪಕಾರ ಎಷ್ಟರದು? ಬೇಗ ತೆಗೆದುಕೊಳ್ಳಿ, ನನಗೆ ಶಾಲೆಗೆ ಹೋಗುವ ವೇಳೆಯಾಗಿದೆ. ಮಗು ಬಾಲಕ, ನನ್ನ ಶರೀರ ಇದ್ದು ಸತ್ತಂತೆಯಪ್ಪ. ನಿನ್ನ ಋಣವನ್ನು ನನಗೆ ಜನ್ಮದಲ್ಲಿ ತೀರಿಸಲು ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ. ನಿನ್ನ ಋಣದಲ್ಲಿಯೇ ನಾ ಸಾಯುವೆ. ಕ್ಷಮಿಸಿ ಬಿಡು ನನ್ನನ್ನು. ಎಂತ ಮಾತನಾಡುತ್ತೀಯಪ್ಪ ನೀನು? ನಿನಗೆಷ್ಟು ಉಪಕಾರ ಮಾಡಿದರೂ ನಮ್ಮ ಋಣ ತೀರುವುದಿಲ್ಲವೆಂದು ನನ್ನ ತಂದೆಯವರು ಹೇಳುತ್ತಿರುವಾಗ ನೀನು ನನಗೆ ಮಾತನಾಡುವುದೇ? ಬೇಗ ಊಟ ಮಾಡಿರಿ, ನಾನು ಬರ್ತೀನಿ. ಆಗಲಿ ಕಂದ, ಇವನ ತಂದೆ ಯಾರಿರಬಹುದು? ಇರಲಿ, ಮೊದಲು ಹಸಿವಿಗಾಗಿ ಬಳಲುವ ಹೊಟ್ಟಿಗೆ ತುತ್ತು ಅನ್ನ ಹಾಕೋಣ. ಸ್ವಾಮಿ, ಯಾಕ್ರಿ ಯಾಕೆ ನನ್ನನ್ನು ಹಾಕಿ ನೋಡ್ತಾ ಇದ್ದೀರಾ? ನಾನ್ ನಿಮ್ಮ ಹೆಂಡತಿ ಗಂಗಾ ಅಲ್ವೇ ರೀ? ಏನ್ರಿ ಇದೆಲ್ಲ ನಿಮ್ಮ ಅವಸ್ಥೆ? ಮಾತಾಡಿ ಸ್ವಾಮಿ, ಮಾತಾಡಿ. ಯಾರಮ್ಮ ನೀನು? ಸ್ವಾಮಿ ಎಂದು ಯಾರನ್ನು ಕಾತರಿಸಿ ಹುಡುಕುತ್ತಿರುವಿ? ನಾನೊಬ್ಬ ಈ ಜಗದ ಹುಚ್ಚ. ನನ್ನೊಬ್ಬನ ಬಿಟ್ಟು ಯಾರು ಇಲ್ಲ ಇಲ್ಲಿ. ಎಷ್ಟೊಂದು ತುಚ್ಛವಾಗಿ ನನ್ನ ಎದೆಯನ್ನು ಚುಚ್ಚುವಂತೆ ಮಾತಾಡ್ತಾ ಇದ್ದೀರಾ ನೀವು? ನಾನೊಬ್ಳು ನಿಮ್ಮ ಸತಿ ಅನ್ನೋದನ್ನ ಆಗ್ಲೇ ಮರ್ತು ಬಿಟ್ರ ಸ್ವಾಮಿ? ಅಂದಿನ ಮೋಸದ ದುರ್ಘಟನೆಗೆ ಸಿಲುಕಿ ನಮ್ಮ ಸಂಸಾರವನ್ನೇ ನುಚ್ಚು ನೂರಾಗಿಸ್ಬೇಕು ಅನ್ಕೊಂಡಿದ್ದೀರಾ? ಹೇಳಿ ಸ್ವಾಮಿ, ಹೇಳಿ.
ಸಂಸಾರದ ಶಿಲುಬೆಯನ್ನು ಕಿತ್ತು ಹಾಕಿರುವ ಈ ತಿರುಕನಿಗೆ ಮತ್ತೆ ಹೊಸ ದಾರ ಪೋಣಿಸಿ ತೊಡಕು ಹಾಕುವೆಯಾ? ಸತಿಯನ್ನು ಕಳೆದುಕೊಂಡ ಪಿತಾ ಪರಮಾತ್ಮನ ಸನ್ನಿಧಾನ ಸೇರುವುದೊಂದೇ ಈ ಹುಚ್ಚ ತಿರುಕನ ದಾರಿ. ಹೋಗಮ್ಮ, ಇಲ್ಲಿ ಒಂದು ಕ್ಷಣ ಕೂಡ ನಿಲ್ಲದೆ ನಿನ್ನ ದಾರಿ ನೀ ನೋಡಿಕೋ. ಹುಟ್ಟಿದ 3 ವರ್ಷದಲ್ಲೇ ತಂದೆ ತಾಯಿನ ಕಳೆದುಕೊಂಡೆ. ಗಂಡನೇ ದೇವರು ಅಂತ ನಿಮ್ಮ ಪಾದದಲ್ಲಿ ಬಿದ್ದು ಬದುಕುತ್ತಿರುವ ನನಗೆ ನಿಮ್ಮ ಸೇವೆಯ ದಾರಿಯನ್ನು ಬಿಟ್ಟು ಮತ್ಯಾವ ದಾರಿ ತೋರಿಸುವರೆ ಸ್ವಾಮಿ ನನಗೆ ನೀವು? ಗಂಡನ ಕಣ್ಣಿಗೆ ಮಣ್ಣುಗ್ಗಿ ಮಿಂಡನ ಕೈ ಹಿಡಿದು ಕುಣಿಯುವ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಪತಿಯೇ ಪರಮಾತ್ಮನೆಂದು ಪೂಜಿಸುವ ನಟನ ಮಾಡಿ ಬಿಟ್ಟ ಪುರುಷನ ಸಂಘ ಬಯಸಿದ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡನೇ ದೇವರೆಂದು ನಂಬಿದ ಹೆಣ್ಣು ಮಿಂಡನ ಸಲುಗೆಯ ಮಾಡಿ ಗಂಡನನ್ನು ಗುಂಡಿಕ್ಕಿ ಕೊಂದ ಬಂಡ ಹೆಣ್ಣಿಗೆ ಎಷ್ಟಿಲ್ಲ ದಾರಿ. ಗಂಡ ಸುಮ್ಮನೆ ಬಿಟ್ಟು ಹೋದನೆಂದು ಮನೆಗೆ ಮಿಂಡನನ್ನು ಬರಮಾಡಿಕೊಂಡು ಗಂಡ ಬಂದೊಡನೆ ನಾ ಗರತಿ ಎಂದು ಒತ್ತಿ ಹೇಳುವ ನಿನ್ನಂತ ಮಹಾಗರತಿಗೆ ಎಷ್ಟಿಲ್ಲ ದಾರಿ. ಹೋಗು, ನೀ ಬಯಸಿದ ಮಿಂಡನ ಪಾದಕ್ಕೆ ಬಿದ್ದು ಬೇಡಿಕೋ ನನ್ನ ಜೀವನ ಉದ್ಧಾರ ಮಾಡೆಂದು. ಸುಮ್ಮನೆ ಹತ್ತು ಕಲ್ಲಾಗಿ ನಿಲ್ಲಬೇಡ ಈ ಗೊಲ್ಲ ಮೂರ್ತಿ ಎದುರು. ಗೊಲ್ಲನ ಗಾರುಡನ ಶಕ್ತಿ ಅವತರಿಸಿ ನೀವೇ ನಿಮ್ಮ ಸತಿಯ ಶೀಲದ ಬಗ್ಗೆ ಶಂಕೆ ಮಾಡಿವಿರ ಸ್ವಾಮಿ. ದುಷ್ಟ ಕೌರವರ ಕಪಟತನದಿಂದ ಪಾಂಡವರು ಮಾಡಿಕೊಂಡ ಮಡದಿಯನ್ನು ಮರೆತು ವನವಾಸ ತಿರುಗಿದರು. ಅಂದಾಗ ಆ ಗೌಡ ನಮ್ಮ ಮನೆತನದ ಮೇಲೆ ಮಾಡುತ್ತಿರುವ ಕಪಟತನವೆಂದು ನೀವು ಅರಿಯಲಾರ ಸ್ವಾಮಿ. ಹೇಳಿ, ದುಷ್ಟರನ್ನ ಮರ್ದಿಸಿ ಶಿಷ್ಟರ ರಕ್ಷಣೆ ಮಾಡಕ್ಕೆ ಆ ಮುರಹರಿ ಇಂದಲ ನಾಳೆ ಆದ್ರೂ ಬಂದೇ ಬರ್ತಾನೆ. ಆದ್ರೆ ನೀವು ಮಾತ್ರ ವಿಧಿಗೆ ಎದುರಾಗಿ ನಿಂತು ನನ್ನನ್ನ ಸತಿ ಅಂತ ಅಪ್ಪಿಗಳು ಸ್ವಾಮಿ. ನನ್ನ ಕಾಲಿಗೆ ಬಿದ್ದು ಹತ್ತು ಅಂಗಲಾಚಿ ಬೇಡಿಕೊಂಡರೂ ನಿನ್ನನ್ನು ಎತ್ತಿ ಹಿಡುವ ಶಕ್ತಿ ಕೂಡ ಕಳೆದುಕೊಂಡಿದ್ದೇನೆ ಗಂಗಾ. ಸುಮ್ಮನೆ ಏಕೆ ಈ ಪಾಪಿಯ ಕಾಲಿಗೆ ಬಿದ್ದು ಬೇಡಿಕೊಳ್ತಿರ್ವಿ ನೀನು? ನಾನೀಗ ಎಲ್ಲ ಶಕ್ತಿಯನ್ನು ಕಳೆದುಕೊಂಡ ನಿರ್ಗತಿಕ. ಆಸ್ತಿ ಅಂತಸ್ತು ಸತಿ ಸಂಸಾರವೆಂಬುವುದನ್ನೆಲ್ಲ ತೊರೆದು ಹಾಕಿ ಬರಿಗೈಯಿಂದಿರುವ ನನಗಿರುವುದೊಂದೇ ಈಗ ಆ ಶಿವನ ದಾರಿ. ಸ್ವಾಮಿ, ಹೀಗೆ ಮಾತನಾಡಿದ್ರೆ ನಾನೆಂತ ಸಹಿಸ್ಕೊಳ್ಳಿ ನಿಮ್ಮ ಚರಿತ್ರೆಯನ್ನ ಕಂಡು? ಆನಂದದಿಂದ ಸತಿಯ ಕೈ ಹಿಡಿದು ಈ ಭೂಮಿಯ ಮಗ ಬಂಟ ರೈತ ಎಂದು ನಾಮಾಗಿ ತಗೊಂಡ ನೀವೆಂದು ಈ ರೀತಿ ತಿರುಗಿ ತಿನ್ನುವುದನ್ನು ನೋಡಿ ನಾನೆಂತ ಬದುಕಲಿ ಸ್ವಾಮಿ, ನಾನೆಂತ ಬದುಕಲಿ? ಇಂದೊಮ್ಮೆ ನೀವೇ ನನಗೆ ಕಿವಿ ಮಾತನ್ನು ಹೇಳ್ದನ್ನ ಆಗ್ಲೇ ಮರ್ತ್ ಬಿಟ್ರ? ಈ ಸಮಾಜದ ಚೊಚ್ಚು ನುಡಿಗಳಿಗೆ ನಾವು ಕಿವಿ ಕೊಡದೆ ದಿಟ್ಟತನದಿಂದ ನಾವು ಸಂಸಾರ ಸಾಗಿಸ್ಬೇಕು ಅಂತ ನೀವು ಹೇಳಿದ್ದಿಲ್ವೇ? ನನ್ನನ್ನು ಈಗ ಮುಟ್ಟಿ ಕಟ್ಟಿಸಬೇಡ ಕೆಟ್ಟ ಸೂಳಿ ಎಂಬ ಗೋಪುರವನ್ನು. ನಿಂತ್ಕೊಳ್ಳಿ ಸ್ವಾಮಿ, ನಾನು ಬರ್ಬೇಕು, ನಿಂತ್ಕೊಳ್ರಿ. ಶ್ರೀಹರಿ, ಎಂತ ಬದುಕಬೇಕು ನಾನಿನ್ನು ಈ ಭೂಮಿ ಮೇಲೆ? ಗಂಡನಿಗೆ ಬೇಡವಾಗಿರುವ ಹೆಣ್ಣು ಕೊಳಚೆ ಹೊಟ್ಟಕ್ಕಿಂತ ಕೀಳಾಗಿ ಹೋಯ್ತು ನನ್ನ ಜೀವನ. ದೀಪ, ನಮ್ಮ ಮನೆತನದ ಸರ್ವನಾಶಕ್ಕೆ ನಿಂತಿರುವ ಆ ನಾಗ ಕಾಳರ ಸಂಹಾರಕ್ಕಾಗಿ ನೀನು ಬರ್ಲಾರಿಯಾ ದೇವ? ನೀನು ಬರ್ಲಾರಿಯಾ? ನಿಂತ್ಕೊಳ್ಳಿ ಸ್ವಾಮಿ, ನಾನು ಬರ್ತೀನಿ, ನಿಂತ್ಕೊಳ್ಳಿ ಸ್ವಾಮಿ. ಅರಿತವರಾರೋ ಗಜಮಾಕ ಬರ್ತೀನಿ ಗಜಮಾಕ
ಚೇ ಮಾಡ್ಬಿಡ್ರಿಪ್ಪ ರಾತ್ರಿ ಡ್ಯೂಟಿ ಇಂತ ಸಾವ್ಕಾರನ್ ಕೈಯಾಗ ಮನಿ ಮಠ ಮರೇತು ಬರೀ ಇವ್ನ್ ಗಾಡಿ ಕಂಟ ನೋಡ್ದೈತಿ ನನ್ ಬಾಳೆ ಒಂದ್ ವಾರ ಐತ್ರಿ ಚನ್ನಿ ಮುಖ ಅಂದ್ರ ದೇವಲೋಕದ ಅಪ್ಸರ ನೋಡ್ದಂಗ ಆಗತ್ರಿ ನೋಡಕ ಬಂದಳ ನಿಮ್ಮೂರವ ಕಳಿ ಅನ್ವೆಗ ಹಚ್ಚಳ ಬಿಂದಿನ ಕಳಿ ನಿನ್ನ ಮನೆಗ ನೋಡತಾಳ ಎಂದೊಳ್ಳೆ ಕಪ್ಪ ಬಣದ ಮಾಯಿನಾಗ ಕಲಿ ಕಪ್ಪ ಬಣದ ಮಾಯಿನಾಗ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ ನನ್ನ ಗೆಳೆಯ ನನ್ನ ನೋಡಿ ನೀ ನಗತಿ ನಾ ಓಣೆ ಹಿಡತನ ಬರುವಾಗ ಅಳ ಹೊಡೆದಿದ್ದೆ ನಿನ್ನ ಕಡೆಯ ಓಣೆ ಹಿಡತನ ಬರುವಾಗ ಅಳ ಹೊಡೆದಿದ್ದೆ ನಿನ್ನ ಕಡೆಯ ಮನಸ್ಸಾತ ನಿನ್ನ ಮ್ಯಾಲ ಆಸಾತ ನನಗೀಗ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಚೆನ್ನಿ ಏನ್ ಕೊಡುದು ಎಲ್ಲಾ ಕೊಟ್ಟು ಬಂದಿ ನೋಡು ಹಾ ಏನು ಕೊಟ್ಟಿ ಯಾರಿಗ್ ಬಂದ್ ಕೊಟ್ಟಿ ಅಲ್ಲ ನಾನಿರುವಾಗ ನೀ ಯಾರಿಗ್ ಕೊಟ್ಟಿ ಅಂದೆ ಏ ಚೆನ್ನಿ ನಾ ಮನಿಗೆ ಹೋದಾಗ ನೀ ಇದ್ದಿಲ್ಲ ಅಲ್ಲೇ ನೀವು ಅಪ್ಪನ ಕೈಯಾಗ ಕಡ್ಲಿ ಬೇಳೆ ಅಕ್ಕಿ ಸಕ್ರಿ ಗೋಧಿ ಎಣ್ಣೆ ಇನ್ನೂ ಏನೇನಾರು ಕೊಟ್ಟು ಬಂದೀನಿ ಏ